ಕೇಳು ಏಳೇಳು ತಲೆಮಾರು ಕಾಯುತ್ತಾ ನಮ್ಮೂರು ನಿಂತಿರುವಳು ತಾಯಿಯೂ. ನಮ್ಮ ಈ ಮಣ್ಣು ಅವಳು ಸಿರು, ಕಣಕಣವು ಅವಳ ಹೆಸರು, ಅವಳೇ ನಿಜ ಶಕ್ತಿಯೂ. ಆ ತಾಯಿ ಬಂದಿಲ್ಲಿ ನಿಂತಾಗ ಒಲವಲ್ಲಿ ಆಯಿತಮ್ಮ ನಮ್ಮೂರು ದೇವಿಪುರ, ದೇವಿಪುರ. ಕಂದ ನಿನಗೋಸ್ಕರ ಹೇಳುವೆ ಆ ತಾಯಿ ಇಲ್ಲಿ ಬಂದು ನಿಂತ ಕಥೆಯನು. ಭಕ್ತಿ ಮೈ ತುಂಬಿರೆ ಹಾಡುವೆ ನಮ್ಮೂರು ದೇವಿಪುರವೂ ಆದ ಕಥೆಯನು ನಾನು. ಮಣ್ಣಿನ ಪುಣ್ಯವೋ ಹಿರಿಯರ ಪುಣ್ಯವೋ, ದೇವಿ ಕರುಣೆ ಹೊಳೆಯು ಹರಿದಿಹುದಿಲ್ಲಿ. ಒರೆಸಿ ಕಂಬನಿ ಹರಿಸಿ ಜೇನಹನಿ, ತೋರುವ ಲೀಲೆಗಳು ಸಾವಿರವಿಲ್ಲಿ. ಕಂದ ನಿನಗೋಸ್ಕರ ಹೇಳುವೆ ಆ ತಾಯಿ ಇಲ್ಲಿ ಬಂದು ನಿಂತ ಕಥೆಯನು. ಹಿಂದೆ ಒಂದು ಕಾಲದಲ್ಲಿ ಪೂರ್ವಜರು ತಪ ಮಾಡಿ ನೀಡಿದಳು ದರ್ಶನವ ತಾಯಿಯು ಬಂದು. ಮಾನವನ ಕಷ್ಟಗಳ ಪರಿಹಾರ ಮಾಡಲು ನೀ ಧರೆಗೆ ಬಂದು ನೆಲೆಸು ಎಂದು ಬೇಡಿದರಂದು. ಆ ಗೊಲವಿನಲ್ಲಿ ನಗು ನಗುತ್ತ ನುಡಿದಳು ಆ ಶ್ರೀಮಾತ, ಬರುವೆ ನಾನು ಮಗು ನಿನ್ನ ಜೊತೆಯಲಿ. ಷರತ್ತೊಂದ ಕೇಳೆಂದೆ ನೀ ಮುಂದೆ ನಾ ಹಿಂದೆ, ತಿರುಗಿ ನೋಡ ಕೂಡದೆನ್ನ ದಿಕ್ಕಲಿ. ಒಪ್ಪಿದರು ಹಿರಿಯರು, ಮುಂದೆ ಮುಂದೆ ನಡೆದರು. ತಾಯಿ ಹೆಜ್ಜೆ ಗೆಜ್ಜೆನಾದ ನಿಲ್ಲೆ ತವಕ ಮನದಲ್ಲಿ, ಏಕೆ ಎಂದು ತಿರುಗಿ ನೋಡೆ ಶಿಲೆಯಾದಳು ಕ್ಷಣದಲ್ಲಿ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ, ನಮಸ್ತಸ್ತೈ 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 ನಮೋ ನಮಃ. ತಿರುಗಿ ನೋಡ್ದ ಕಾರಣದೇ ನಿಂತೆ ಏನು ಹೇಳು ನೀ ಎಂದು ತಾಯ ಕೇಳಿದರು ಮನದಲ್ಲಿ ನೊಂದು. ತಾಯಿ ಆಗ ಹೇಳಿದಳು ಅದಕ್ಕೆ ಉಂಟು ಕಾರಣವು, ತಪ್ಪು ನಿನ್ನದಲ್ಲ ಮಗನೆ ಮರುಗದಿರೆಂದು. ಈ ನೆಲದೊಳಗೆ ಅಸುರ ಬಲ ಕುಣಿದಿಹುದು, ಮದದಲ್ಲಿ ನಿಗ್ರಹಿಸಿ ಸಲಹಬೇಕು ಭುವಿಯನು. ನೀ ನನಗೆ ಗುಡಿ ಕಟ್ಟಿ ಸ್ಥಾಪಿಸಲು ಶಿಲೆಯಲ್ಲಿ ಜನರನ್ನು ರಕ್ಷಿಸಲು ಇರುವೆನು. ಕಟ್ಟಿದರು ಗುಡಿಯನು ಇಟ್ಟರ ಶಿಲೆಯನು. ಆ ಕ್ಷಣದೊಳಿಂದ ಭಕ್ತ ಜನಕ್ಕೆ ಬರಮಳೆಯು ಸುರಿಯಿತು. ಈ ದೇವಿಪುರದ ಮಹಿಮೆ ನೂರು ನಾಡಲೆಲ್ಲ ಹರಡಿತು. ಕಂದ ನಿನಗೋಸ್ಕರ ಕೇಳುವೆ ಆ ತಾಯಿ ಇಲ್ಲಿ ಬಂದು ನಿಂತ ಕಥೆಯನು. ಮಣ್ಣಿನ ಪುಣ್ಯವು ಹಿರಿಯರ ಪುಣ್ಯವು, ದೇವಿ ಕರುಣೆ ಹೊಳೆಯು ಹರಿದಿಹುದಿಲ್ಲಿ. ಆಡಿದಂತೆ ನಡೆದುಕೋ, ಕೊಟ್ಟ ಮಾತ ಉಳಿಸಿಕೋ. ಅಣ್ಣಮ್ಮ ನಾಡೆ ಇಟ್ಟು ನೀ ಹರಿಯನೆಂಬುದ ಮರೆತುಕೋ, ಹರಿಯನೆಂಬುದ ಮರೆತುಕೋ.
ಯಾರೇ ಅಕ್ಕ ಬೆಂಗಳೂರು ಕಾಯೋಳು ಅಮ್ಮನಿಗೆ ಅಮ್ಮ ಅಣ್ಣಮ್ಮ ಯಾರೋ ತಮ್ಮ ಕರ್ಗಾನ್ ಮೆಚ್ಚೋಳು ಮಲ್ಲಿಗೆಯ ಮುಡಿಯೋ ಅಣ್ಣಮ್ಮ ಬರುತ್ತೀನೆಂದರೆ ಇಲ್ಲಿಗೆ ಬರೋ ತನಕ ಮೌನಿ ಕೊಡುತ್ತೀನೆಂದರೆ ಹರಕೆ ಕೊಡೋ ತನಕ ಕೋಪಿ ಆಡಿದ ಮಾತನ್ ಮೀದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ ಅಮ್ಮನಿಗೆ ಅಮ್ಮ ಅಣ್ಣಮ್ಮ ಯಾರು ತಮ್ಮ ಕರ್ಗಾನ್ ಮೆಚ್ಚೋಳು ಮಲ್ಲಿಗೆಯ ಮುಡಿಯೋ ಅಣ್ಣಮ್ಮ ಕಾಡು ಮಲ್ಲೇಶನೇ ಒಮ್ಮೆ ತಾಯ ಬೇಡಿದ ಬಿಲ್ವಪತ್ರೆಯ ಮರವ ಬೆಳೆಸು ಎಂದು ಬಯಸಿದ ಕರೆಸಿದಳು ಕೆಂಪೇಗೌಡರ ಇಲ್ಲಿಗೆ ಮರದ ಜೊತೆ ನಗರವನ್ನು ಕಟ್ಟಿಸಿದಳು ಮೆಲ್ಲಗೆ ಪೂಜೆ ಬಿಟ್ಟ ನಗರ ದೊರೆಯ ವಿಜಯನಗರಕ್ಕೆ ವಾಲಿಸಿ ಹಾಕಿಸಿದಳು ಸೆರೆಯ ವಾಸಕ್ಕೆ ಪುಟ್ಟ ಮಾತಾ ಬಿಟ್ಟ ಹರಕೆ ಗಟ್ಟಿ ಮಾಡಿಸಿ 2 ವರುಷ ಅಳಿಸಿ ನಗಿಸಿ ತಂದು ಮನ್ನಿಸಿ ಬರುತ್ತೀನೆಂದರೆ ಇಲ್ಲಿಗೆ ಬರೋ ತನಕ ಮೌನಿ ಕೊಡುತ್ತೀನೆಂದರೆ ಹರಕೆ ಕೊಡೋ ತನಕ ಕೋಪಿ ಆಡಿದ ಮಾತನ್ ಮೀದಿರೋ ಭಕ್ತರ ಇವಳಿಗೆ ಇಷ್ಟ ಬೆಂಗಳೂರು ಕಾಯೋಳು ಅಮ್ಮನಿಗೆ ಅಮ್ಮ ಅಣ್ಣಮ್ಮ